ಮಂಗಳೂರಿನ ಬೆಸೆಂಟ್ ಮಹಿಳಾ ಕಾಲೇಜಿನ ಗೃಹ ವಿಜ್ಞಾನ ವಿಭಾಗ ಮತ್ತು ಜಿಲ್ಲಾ ಸಣ್ಣ ಕೈಗಾರಿಕಾ ಘಟಕ ಎಐಡಿ ಮಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಗೃಹ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿಯರಿಗೆ ಹಾಗೂ ಇಡಿಪಿ ಕೌಶಲ್ಯ ಪದವಿ ವಿದ್ಯಾರ್ಥಿನಿಯರಿಗೆ ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟೀಸ್ ಎಂಬ ಪ್ರಾಜೆಕ್ಟ್ ಅನ್ನು ಬೆಸೆಂಟ್ ಮಹಿಳಾ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಲಾಯಿತು. ವಿಮೆನ್ಸ್ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯ ಉಪಾಧ್ಯಕ್ಷರು ಹಾಗೂ ಬೆಸೆಂಟ್ ಮಹಿಳಾ ಕಾಲೇಜಿನ ಸಂಚಾಲಕರಾದ ಡಾಕ್ಟರ್ ಮಂಜುಳಾ ಕೆಟಿ, ಪ್ರಾಂಶುಪಾಲರಾದ ಸತೀಶ್ ಕುಮಾರ್ ಶೆಟ್ಟಿಯವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. And I would like to compliment the Department of Home Science, a department of BSc Home Science is a department which is in its infancy. It has not even reached the stage of a formula. It has just started. So for a small department which is just in the initial days, this is a giant leap. And I think it should be motivation enough for all departments not to have a home fest, but to have some programs which are associated with their subjects. ವಿದ್ಯಾರ್ಥಿಗಳು ತಯಾರಿಸಿದ ಫಿನಾಯಿಲ್, ಸೋಪ್ ಆಯಿಲ್, ಕೃತಕ ಆಭರಣಗಳು, ತಿಂಡಿಗಳಲ್ಲಿ ಮುಖ್ಯವಾಗಿ ಪಾನಿಪುರಿ, ಚುರುಮುರಿ, ಮಸಾಲಾ ಪದಾರ್ಥಗಳು ಮಾರಾಟಕ್ಕಿಟ್ಟಿದ್ದವು. ಈ ಸಂದರ್ಭ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಹರಿಣ ಜೆ ರಾವ್ ಹಾಗೂ ಶಾಂತಿ ಆಚಾರ್ಯ ಅವರು ತರಬೇತಿಯನ್ನು ನಡೆಸಿಕೊಟ್ಟರು. ಜಿಲ್ಲಾ ಸಣ್ಣ ಕೈಗಾರಿಕಾ ಘಟಕ ಎಐಡಿದರ ಅಧ್ಯಕ್ಷರಾದ ವಿಶಾಲ್ ಮತ್ತು ಉಪಾಧ್ಯಕ್ಷರಾದ ಕುಸುಮಾವತಿ ದೇವಾಡಿಗ ಸೇರಿದಂತೆ ಬೆಸೆಂಟ್ ಕಾಲೇಜಿನ ಉಪನ್ಯಾಸಕರು ಈ ವೇಳೆ ಉಪಸ್ಥಿತರಿದ್ದರು.